ನೋಡ್ಬೋದು ಸುಜುಕಿ ಶೋರೂಮ್ ಹತ್ರ ಬಂದಿದ್ದೀನಿ. ಗಾಡಿ ಸೈಡಿಗೆ ಪಾರ್ಕ್ ಇನ್ನೂ ಯಾರೂ ಬಂದಿಲ್ಲ, ನಾವೇ ಫಸ್ಟು. ಎಂಟ್ರಿ ಕೊಡೋಣ ಸುಜುಕಿ ಶೋರೂಮ್ ಒಳಗೆ. ನೋಡಿ ಸುಜುಕಿ ಸ್ಟ್ರಾಮ್ SX. ಇದ್ರ ಬಗ್ಗೆನೂ ಆದರೆ ವಿಡಿಯೋ ಮಾಡ್ತೀನಿ ನಿಮಗೆ. ನೋಡಿ ಕಲರು ಸೂಪರಾಗಿದೆ. ಸುಜುಕಿ ಸ್ಟ್ರಾಮ್ SX. ನನಗೇನೋ ಯೆಲ್ಲೋ ಕಲರ್ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ನೀವೇನು ಹೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಹಾಕಿ. ತುಂಬ ಸ್ಟ್ರಾಮ್ಗಳೇ ಬಂದಿದೆ ಗುರು ಇವತ್ತು. ನೋಡಿ ಸ್ಟ್ರಾಮ್ ಹಾವಳಿಗಳು. ಸ್ಟ್ರಾಮು ಒಂದು ಟೆಸ್ಟ್ ಡ್ರೈವ್ ಮಾಡೋಣ, ಏನಂತೀರಾ ಕಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಹಾಕಿ. ಸ್ಟ್ರಾಮ್ ಬಗ್ಗೆ ಟೆಸ್ಟ್ ಡ್ರೈವ್ ರಿವ್ಯೂ ಫಸ್ಟ್ ರೈಡ್ ಇಂಪ್ರೆಷನ್ ಬೇಕಾ ಅಂತ. ಎಲ್ಲ ಸ್ಟ್ರಾಮ್ SX 50 ಅನಿಸುತ್ತೆ ನೋಡಿ. ಬೇಜನ್ ಸ್ಟ್ರಾಮ್ಗಳು. ಆ ಕಲರ್ ಆರೆಂಜ್ ಕಲರ್ ಚೆನ್ನಾಗಿದೆ ಗುರು, ಅಲ್ಲಿ ನೋಡ್ಬೋದು ನೀವು. ನೋಡಿ ಲೈನಾಗಿ ನಿಂತವ್ರೆ ಎಲ್ಲ ರೈಡ್ ಸ್ಟಾರ್ಟ್ ಮಾಡೋದಕ್ಕೆ. ರೈಡಿಂಗ್ ಗ್ಲೌಸ್ ಹಾಕಕ್ಕೆ ಮರ್ತೋಗ್ಬಿಟ್ಟೆ ಗುರು, ನಿಲ್ಲಿಸ್ತಕ್ಕೆ ಹಾಕ್ಕೊಬೇಕು. ಸಿಗ್ನಲ್ ಹಾಕ್ಬಿಟ್ರು ಗುರು, ಮುಂದೆ 3 ಜನ ಹೋಗ್ಬಿಟ್ರು. ನಾವು ಇಲ್ಲೇ ಸಿಗ್ನಲಲ್ಲಿ ಲಾಕ್ ಆಗಿಬಿಟ್ವಿ. ನೋಡಿ ಇದೊಂದು ಚೆನ್ನಾಗಿದೆ ನೋಡಿ ಕಲರು, ಜಿಕ್ಸರ್ 250. ಇದ್ರ ಬಗ್ಗೆನೂ ಫಸ್ಟ್ ರೈಡಿಂಗ್ ಇಂಪ್ರೆಷನ್ ಆಗಲಿ ರಿವ್ಯೂ ಆಗಲಿ ನಾನು ನನ್ನ ಚಾನಲಲ್ಲಿ ಹಾಕ್ತೀನಿ. ಈ ಗಾಡಿಗಳ ಬಗ್ಗೆ ಎಲ್ಲ ನೀವು ಅಪ್ಡೇಟೆಡ್ ಆಗಿರಬೇಕು ಅಂದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು. ಸಿಗ್ನಲಲ್ಲಿ ಸ್ಟಾಪ್ ಆಗಿಬಿಟ್ವಿ ಅಂತ ಸ್ವಲ್ಪ ಜನ ವೆಯ್ಟ್ ಮಾಡ್ತಿದ್ರು. ರೈಡ್ ಬಂದುಬಿಟ್ಟು ರಾಜಾಜಿನಗರ್ ಸುಜುಕಿ ಶೋರೂಮಿಂದ ಆ್ಯಕ್ಚುಲಿ ದೇವನಹಳ್ಳಿವರೆಗೂ ಅಪ್ರಾಕ್ಸಿಮೇಟಾಗಿ ಒಂದು 40 ನನ್ನ ಪ್ರಕಾರ. ಸೈಡಿಗೆ ಹಾಕ್ತವ್ರಲ್ಲ ಗುರು. ಗುರು ಮೋಸ್ಟ್ಲಿ ಹಿಂದೆ ಚೆಕ್ ಮಾಡ್ತಾ ಇರಬೇಕೇನೋ ಯಾರು ಬರ್ತವ್ರ ಅಂತ. ಯಾಕಂದರೆ ಮಿಸ್ ಆಗಿಬಿಟ್ರೆ ಕಷ್ಟ, ಅದಕ್ಕೇ ಸ್ವಲ್ಪ ವೆಯ್ಟ್ ಮಾಡಿ ಮೆತ್ತಿಗೆ ಹೋಗ್ತವ್ರೆ. ಅಲ್ಲ ಸಿಗ್ನಲಲ್ಲಿ ಲಾಕ್ ಆಗಿರ್ಬೇಕು ಅವರು, ಅದಕ್ಕೇ ಸ್ವಲ್ಪ ಟೈಮ್ ತೊಗೊಳ್ತಾ ಇದೆ ಬರೋಕ್ಕೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಸ್ವಲ್ಪ ಮಿರರ್ ಓಪನ್ ಮಾಡ್ಕೊಳ್ಳೋಣ, ಅದಕ್ಕೆ ನೋಡ್ಬೋದು ಹಿಂದೆ ಬರ್ತವ್ರ ಇಲ್ವಾ ಅಂತ. ಇಲ್ಲಾಂದರೆ ಏನು ಗೊತ್ತಾಗಲ್ಲ ಗುರು. ಈ ಬೈಕಲ್ಲಿ ಆ್ಯಕ್ಚುಲಿ 2 ಆಪ್ಷನ್ ಕೊಟ್ಟಿದ್ದಾರೆ. ನಿಮಗೆ ಬೇಕಾಗಿದ್ದಾಗ ಸ್ಪೋರ್ಟ್ಸ್ ಫೀಲ್ ಬೇಕಂದರೆ ನೀವು ಜಸ್ಟು ಮಿರರ್ ಕ್ಲೋಸ್ ಮಾಡ್ಕೊಬೋದು. ನೋಡಿ ಬಂದರು ಹಿಂದೆ ನೋಡ್ಬೋದು ನೀವು. ಇವಾಗ ಹೋಗೋಣ. ಚೆನ್ನಾಗಿದೆ ಗುರು, ಒಂಥರ ಎಕ್ಸ್ಪೀರಿಯನ್ಸು. ನೋಡಿ ಈ ಥರ ರೈಡ್ ಹೋಗೋದು ಆರಾಮಾಗಿ ಸಂಡೇ ಪೀಸ್ಫುಲ್ಲಾಗಿ. ಆದರೆ ಸಂಡೇ ಬೇರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ತಿರ್ಗಾ ನಿಲ್ಲಿಸಿದ್ರು ಮೋಸ್ಟ್ಲಿ ಸಿಗ್ನಲಲ್ಲಿ ಯಾರಾದರೂ ಲಾಕ್ ಆಗಿದಾರಾ ಅಂತ ನೋಡೋಕೆ ಅನ್ಸುತ್ತೆ ಮೋಸ್ಟ್ಲಿ. ಮತ್ತು ಕರೆಕ್ಟಾಗಿ ನೋಡ್ಕೊಬೇಕು, ಯಾರಾದರೂ ಕರೆಕ್ಟಾಗಿ ಹಿಂದೆ ಬರ್ತವ್ರಾ ಇಲ್ವಾ ಅಂತ ನೋಡಿಕೊಂಡು ಅದಕ್ಕೆ ಸ್ಟಾಪ್ ಮಾಡಿ ಹೋಗ್ತವ್ರೆ. ನೋಡ್ಬೋದು ನಮ್ಮದೇ ಹೆಲ್ಮೆಟ್ ಸೇಮ್ ಕಲರು, ಬಟ್ ಸ್ವಲ್ಪ ಶೇಡಾಗಿ ಹೋಗಿದೆ ಅನಿಸುತ್ತೆ ಹೆಲ್ಮೆಟ್ಟು. ಇದು ಸುಜುಕಿದು ಡ್ರೆಸ್ಸು ಆ್ಯಕ್ಚುಲಿ ನಮಗೆ ಕೊಟ್ಟಿರೋದು ಅದೇನೆ. ಅಷ್ಟರಲ್ಲೇ ಮೇಂಟೈನ್ ಮಾಡ್ತಿದ್ದೀನಿ ಎಕನಾಮಿ ಸ್ಪೀಡಲ್ಲಿ. ತುಂಬ ಜೋರಾಗಿ ಹೋಗೋಕ್ಕಾಗಲ್ಲ, ಯಾಕಂದರೆ ಫಾಲೋ ಮಾಡೋಕ್ಕೆ ಹೇಳಿದ್ದಾರೆ ಉದೇ ಅಂತ. ಬರೀ ಜಿಕ್ಸರ್ 2 ಸ್ಟ್ರಾಮ್ ಹಾವಳಿ ಗುರು. ಇವತ್ತು ಸಿಗ್ನಲಲ್ಲಿ ಸ್ಟಾಪ್ ಆದಾಗ ಚೇಂಜ್ ಮಾಡ್ಕೊಳ್ಳೋಣ.
ವೀಡಿಯೋ ಸೆಟಪ್ನ 0.6ಗೆ. ಆವಾಗ ಪೀಸಾಗಿರುತ್ತೆ, ಕರೆಕ್ಟಾಗಿ ಗೊತ್ತಾಗುತ್ತೆ ಆ್ಯಂಗಲ್ಲು. ವೈಡಾಗಿ ಕಾಣಿಸ್ತಾ ಇಲ್ಲ, ತುಂಬ ಹತ್ರ ಇದ್ದಂಗಿದೆ, ದೂರ ಕಾಣಿಸ್ತಾ ಇಲ್ಲ ಯಾವುದು. ನುಗ್ಸಾಡ್ಬೋದು ಗುರು ಗಾಡಿನ, ಮಸ್ತಾಗಿದೆ. ಜಿಕ್ಸಿ ವ್ಯೂಸು ಎಲ್ಲ ನಾನು ಜಿಕ್ಸಿ ಬಗ್ಗೆ ಹಾಕ್ತೀನಿ ನೋಡಿ. ಸ್ಟ್ರಾಮ್ ಹಿಂಗಿದೆ ನೋಡಿ ಕಲರು. ರೋಡ್ಗಳು ನೋಡಿ ಹೆಂಗಿದೆ, ಹಂಗೆ ಸ್ಲೋಪು ಡೌನು, ಅಪ್ಪು ಡೌನು, ಸ್ಲೋಪ್. ಇವಾಗ 0.6 ಚೇಂಜ್ ಮಾಡಿದೆ. ಮೋಸ್ಟ್ಲಿ ಫೀಲ್ಡ್ ಆಫ್ ವ್ಯೂ ಮತ್ತು ಆ್ಯಂಗಲ್ ಎಲ್ಲ ಕರೆಕ್ಟಾಗಿ ಕಾಣಿಸ್ಬೋದು ಅಂದ್ಕೊತೀನಿ ನನ್ನ ಪ್ರಕಾರ. ಗ್ಲೌಸ್ ಬಿದ್ದೋಯ್ತು ಅನ್ಸೋದು ಗುರು ಅಲ್ಲೆಲ್ಲೋ. ಒಳಗಡೆ ಹಾಕಿದ್ದೀನಿ ನಾನು, ಆ್ಯಕ್ಚುಲಿ ಮರ್ತೋದೆ ಒಳಗಡೆ ಹಾಕಿರೋದೆ. ಆ್ಯಕ್ಚುಲಿ ಬಿದ್ದೋಗಿದೆ ಅಂದ್ಕೊಂಡಿದ್ದೆ. ಗ್ಲೌಸು ಎಂಡಿಸ್ತವ್ರೆ ಎಲ್ಲ ಬಂದವ್ರ ಅಂತ. ಇದು ಗ್ಲೌಸ್ ಹಾಕೊಂಡು ಜಿಪ್ ಹಾಕೋದೇ ಕಷ್ಟ ಗುರು. ಹೋಗಣ್ಣಾರ್ ಉಲ್ಟಾ ಏನಾದರೂ ನಿಲ್ಲಿಸ್ಬೇಕು ಅನಿಸುತ್ತೆ ಗಾಡಿಗಳ್ನ. ಇಲ್ಲೇ ಗುರು ಬಂದಿದ್ದೀವಿ, ಶಾರ್ಟ್ ರೈಡು, ಶಾರ್ಟ್ ಸ್ಪಿನ್ನು ಅಂತ ಇಲ್ಲಿ ಕರ್ಕೊಂಬಂದವ್ರೆ. ನೋಡೋಣ, ಏನೋ ಆ್ಯಕ್ಟಿವಿಟಿ ಎಲ್ಲ ಇದೆ ಅಂತ ಹೇಳಿದ್ದಾರೆ ಅವರು. ನೋಡೋಣ ಏನು ಆ್ಯಕ್ಟಿವಿಟಿ ಮಾಡಿಸ್ತಾರೆ ಅಂತ. ನಿಮಗೆ ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇವಾಗ ನಾವು ಒಳಗೆ ಹೋಗ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಟ್ಯಾಪ್ ಕಟ್ಟವ್ರೆ. ವಿಡಿಯೋ ಕ್ವಾಲಿಟಿ ಅಥವಾ ಆಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ಫೌಂಟನ್ಸ್ ಎಲ್ಲ ಹಾಕಿದ್ದಾರೆ ನೋಡ್ಬೋದು. ಎಲ್ಲ ಬ್ರೇಕ್ಫಾಸ್ಟ್ ತಿಂತವ್ರೆ. ನಾನು ನನಗೆ ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಬಿಟ್ಟು ಹಂಗೆ ಹಿಂಗೆ ವೀಡಿಯೋಲ್ಲಿ ಸಿಗ್ತೀನಿ. ನೀವು ನೋಡ್ಬೋದು ಹಿಂದೆ ಇದು ವೇವ್ ಪೂಲ್ಸ್. ಇದು ಅವ್ರು ಆ್ಯಕ್ಚುಲಿ ಆನ್ ಮಾಡಿಲ್ಲ, ಆವಾಗಲೇ ಆನ್ ಆಗಿತ್ತು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆದರೆ ಆಗಿಲ್ಲ. ನಾನು ತಿಂಡಿ ಮಾಡ್ತಾಯಿದ್ದೆ, ಆವಾಗ ಆನ್ ಮಾಡಿದ್ದಾರೆ. ಚೆನ್ನಾಗಿದೆ ಗುರು ಅಟ್ಮಾಸ್ಫಿಯರು ಇಲ್ಲಿ ತುಂಬ. ನೋಡಿ ಜನ ಎಲ್ಲ ಆಡ್ತವ್ರು ಹಿಂದೆ, ನೋಡ್ಬೋದು ನೀವು. ಮೋಸ್ಟ್ಲಿ ಮೈಕ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಆಡಿಯೋ ಬಂದ್ಬಿಟ್ಟು ನಾನು ಮೊಬೈಲಿಂದ ಮಾಡ್ತಾಯಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮಿಂದ ಐ ಹೋಪ್ ಐ ವಿಲ್ ಡೂ ಮೈ ಬೆಸ್ಟ್ ಫಾರ್ ದ ಆಡಿಯೋ ಕ್ವಾಲಿಟಿ. ನೋಡಿ ಗುರು, ಇವಾಗ ವೇವ್ ಪೂಲ್ ಆನ್ ಮಾಡಿದ್ದಾರೆ, ನಿಮಗೆ ತೋರಿಸ್ತಾ ಇದ್ದೀನಿ ಅದನ್ನೇ. ಚೆನ್ನಾಗಿದೆ ಒಂಥರ ನೋಡಕ್ಕೆ. ನೋಡಿ ಎಲ್ಲ ಆಟ ಆಡ್ತವ್ರೆ, ನೀವು ನೋಡ್ಬೋದು. ಬಾಂಬ್ ಆಗಿದೆ ವೇವ್ ಪೂಲು. ನೋಡ್ಬೋದು ಔಟ್ಡೋರ್ ಗೇಮ್ಸು, ಶಟಲ್ ಕಾಕು ಅದೆಲ್ಲ ಇದೆ. ನೆಟ್ ಕ್ರಿಕೆಟು, ಟೇಬಲ್ ಟೆನ್ನಿಸ್ಸು ಮತ್ತು ಫೌಂಟನ್ಸ್ ಎಲ್ಲ ಇರೋದು. ಜೊತೆ ಬಂದವರು ಆಡಕ್ಕೆ ಸ್ಟಾರ್ಟ್ ಮಾಡ್ತವ್ರು ಇವಾಗ. ಲೈಟ್ ಸ್ವಲ್ಪ ಡಲ್ ಆಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಟೇಬಲ್ ಟೆನ್ನಿಸ್ ಮತ್ತೆ ಮುಂದೆ ಹಾಕೇ ಹೋದ್ರೆ ಕ್ಯಾರಮ್ ಬೋರ್ಡ್ ಇದೆ, ಬ್ಯಾಸ್ಕೆಟ್ ಬಾಲು ಮತ್ತೆ ಗ್ರೌಂಡ್ ಎಲ್ಲ ಇದೆ ಗುರು. ಕ್ರಿಕೆಟು ಆಡ್ಬೋದು, ನೋಡ್ಬೋದು ಕ್ರಿಕೆಟ್ ಆಡ್ತವ್ರೆ. ಬ್ಯಾಸ್ಕೆಟ್ ಬಾಲ್ ಆಡ್ತಿರೋದು.
ಆದಷ್ಟು ನನ್ನ ಕೈಯಲ್ಲಿ ಎಷ್ಟು ವಿಡಿಯೋ ಆಗಿದೆಯೋ ಅಷ್ಟು ಮಾಡಿದ್ದೀನಿ ನಾನು. ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಮುಂದೆ ಪ್ಲೇ ಗ್ರೌಂಡ್ ಥರ ಇದೆ, ಕ್ರಿಕೆಟ್ ಆಡ್ಬೋದು. ಅಲ್ಲಿ ಆಡ್ತವ್ರೆ ಕ್ರಿಕೆಟು. ಇಲ್ಲೊಂಥರ ಚೆನ್ನಾಗಿದೆ ಗುರು ಅಟ್ಮಾಸ್ಫಿಯರು. ಆದರೆ ಏನಂದರೆ ಸಿಕ್ಕಾಪಟ್ಟೆ ಬಿಸಿಲು. ಸೊ ಸ್ವಲ್ಪ ಕಷ್ಟ ಈ ಬಿಸಿಲಲ್ಲಿ. ಅದು ಈ ಜಾಕೆಟ್ ಬೇರೆ ಹಾಕ್ಕೊಂಡಿದ್ದೀನಿ ನಾನು. ಫಸ್ಟ್ ಬಿಚ್ಚಬೇಕು. ಒಡೇ ಚಿಕ್ಕ ಹುಡುಗ. ಬಾಲೆಲ್ಲ ಆಡ್ತವ್ರೆ ನೋಡಿ. ನೀವು ನೋಡ್ಬೋದು ಸುಜುಕಿ ಲೋಗೋ ಕೊಟ್ಟಿದ್ದಾರೆ. ಟಿ ಶರ್ಟ್ ಚೆನ್ನಾಗಿದೆ ಗುರು, ಕಾಟನ್ ಟಿ ಶರ್ಟು ಬಾಂಬ್ ಆಗಿದೆ, ಚೆನ್ನಾಗಿದೆ ವೇರ್ ಮಾಡೋಕ್ಕೆ. ನೋಡಿ ಹಿಂದೆ ನೋಡ್ಬೋದು ಸುಜುಕಿ ಟೀಮು. ಇವತ್ತು ರೈಡ್ ಬಂದವರೆಲ್ಲ ಹಿಂದೆ ಆಡ್ತವ್ರೆ. ನಾನು ಹಿಂದೆ ಕ್ಯಾಮ್ರಾ ಅಂತ ತೋರಿಸ್ತೀನಿ, ಸೆಲ್ಫಿ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲೀನಾಗಿ ಕವರ್ ಆಗೋಲ್ಲ. ಸೊ ಹಿಂದೆ ಇರೋ ಕ್ಯಾಮ್ರಾದಿಂದ ತೋರಿಸ್ತೀನಿ. ನೋಡ್ಬೋದು ಗುರು ಎಲ್ಲ ಆಡೋದು. ಇಷ್ಟು ಜನ, ಇನ್ನೊಂದಿಬ್ರು 3 ಜನ ಇದ್ದರು, ಅವರು ಮನೆಗೆ ಹೋದ್ರು ಅನ್ಸುತ್ತೆ ಮೋಸ್ಟ್ಲಿ. ಇವಾಗ ಇಷ್ಟು ಜನ ಇದ್ದಾರೆ, ನಾವೆಲ್ಲ ಕ್ರಿಕೆಟ್ ಆಡ್ತಾ ಇದ್ದೀವಿ. ಓಕೆ ಸರ್, ಥ್ಯಾಂಕ್ ಯು, ಬಾಯ್. ಅಷ್ಟೇ ಗುರು ಇವತ್ತಿನ ವಿಡಿಯೋ. ನಾನೆಲ್ಲ ನಿಮಗೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಇದ್ರ ಬಗ್ಗೆ ಎಲ್ಲ ಈ ಆ್ಯಕ್ಟಿವಿಟೀಸು ಇಲ್ಲೇನು ಮಾಡಿದ್ವಿ ಅಂತ ಅಲ್ಲ. ಈ ಲೊಕೇಶನ್ದು ಲಿಂಕು ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇದು ಎಲ್ಲಿದೆ ಅಂತ. ದಯವಿಟ್ಟು ನಮ್ಮ ಚಾನಲ್ ನೋಡಿ. ಇದೊಂದೇ ನಾನು ನಿಮ್ಮ ಹತ್ರ ಕೇಳಿಕೊಳ್ಳುವುದು. ನೆಕ್ಸ್ಟ್ ಏನಾದರೂ ರೈಡ್ ಗೀಡ್ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಮೇ ಬಿ ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ವಿಡಿಯೋ ನೋಡೋಣ. ಯಾವಾಗ ಟೈಮ್ ಸಿಗುತ್ತೋ ಆವಾಗ ಸ್ಟ್ರಾಮ್ ರಿವ್ಯೂ ಅಥವಾ ಟೆಸ್ಟ್ ಡ್ರೈವ್ ಮಾಡಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದಕ್ಕೇ ಸೊ ದ್ಯಾಟ್ ದಯವಿಟ್ಟು ನಮ್ಮ ಚಾನಲ್ನ ನೋಡ್ತಾ ಇರಿ. ಸೊ ದ್ಯಾಟ್ ಯು ಗೈಸ್ ವಿಲ್ ಗೆಟ್ ಅಪ್ಡೇಟೆಡ್ about this vlogs.